मध्वमानस पद्मभानुसमं स्मर प्रतिमं स्मर स्निग्ध निर्मल शीत कांति लसन्मुखं करुणोन्मुखं हृद्यकंबु समान कंधरं अक्षयं क्षयम् सिद्ध संस्तुत रूप्य पीठ कृतालयम् हरिमालयम् पालयाच्युत पालयाजित पालया कमलालया लीलया धृतभूतराम गुरुहोदर Jai Shri Krishna. Today we are in the most famous Shri Krishna temple that is located in the coastal city of Udupi, Karnataka. This temple was founded in the 13th century by the Vaishnavite saint and the founder of Dvaita school of Vedanta, Shri Madhvacharya. The temple is famed for its two exclusive features. Firstly, no one gets a close wholesome view of the idol of Lord Krishna, since it is a tradition over here to worship Lord Krishna through the 9-hole window. Secondly, unlike the usual norm where the idol of Lord Vishnu is seen facing the east side, here the idol of Lord Krishna is seen facing the west side. In fact, there is one more exclusive feature. Every one of you must have heard or dined in the world famous Udupi hotels. But do you know that the Udupi cuisine originated right here in the kitchens of Udupi Sri Krishna temple? We have many more such interesting stories to share with you. So come join with us as we seek the blessings of Lord Sri Krishna. Krishna nanna nodude matte aa jagadalli irude ondu punyada vishaya. Samanya kalligu ಅಥವಾ ನಾವೊಂದು ವಿಗ್ರಹವನ್ನು ಮಾಡಿ ಅದರಲ್ಲಿ ಪೂಜೆ ಮಾಡುವ ಕಲ್ಲಿಗೂ ವ್ಯತ್ಯಾಸ ಇದೆ. ಅಲ್ಲಿ ಹಿರಿಯರು ಬಂದು ಇದರಲ್ಲಿ ನೀನು ಬಂದು ಇರಬೇಕು ಅಂತ ಹೇಳಿದಾಗ, ಪ್ರಾರ್ಥನೆ ಮಾಡಿದಾಗ ದೇವರು ಹೆಚ್ಚಿನ ಸನ್ನಿಧಾನವನ್ನು, ಹೆಚ್ಚಿನ ಅವನ ಶಕ್ತಿಯನ್ನು ಆ ಜಾಗದಲ್ಲಿ ತೋರಿಸ್ತಾನಾದ್ದರಿಂದ ಆ ಜಾಗದಲ್ಲಿ ನಮಗೆ ಹೆಚ್ಚಿನ ಶಕ್ತಿ ಅದು ಸಿಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಕೃಷ್ಣನ ದರ್ಶನದಿಂದ ನಮಗೆ ಶಕ್ತಿ ಬರುವುದರಲ್ಲಿ ಸಂದೇಹ ಇಲ್ಲ. ಅಂತೂ ಕೃಷ್ಣನ ಕ್ಷೇತ್ರ, ಈ ಉಡುಪಿ ಕ್ಷೇತ್ರ, ಅದು ಬಹಳ ಪುಣ್ಯಪ್ರದವಾದ್ದು ಕ್ಷೇತ್ರ ಅನ್ನೋದರಲ್ಲಿ ಸಂದೇಹ ಇಲ್ಲ. ಪೀನರಮ್ಯ ತನೂದರಂ ಭಜ ಹೇಮನ ಶುಭ ಹೇಮನ ಸ್ವಾನುಭಾವನಿ ದರ್ಶನಾಯ ದಿಶಂತಮಧ್ಯ ಸುಶಂತಮಂ ಆನತೋಸ್ಮಿ ನಿಜಾರ್ಜುನ ಪ್ರಿಯ ಸಾಧಕಂ ಫಲಬಾಧಕಂ ಹೀನತೋಜಿತ ರೂಪ್ಯ ಪೀಠ ಕೃತಾಲಯಂ ಹರಿಮಾಲಯಂ ಪಾಲಯಾಚ್ಯುತ ಪಾಲಯಾಜಿತ ಪಾಲಯಾ ಕಮಲಾಲಯ ಲೀಲಯಾ ಧೃತಭೂತರಾಮ ಗುರುಹೋದರ ಸ್ವಜನೋದರ. Just across the street from Shri Krishna temple
There are two ancient temples dedicated to Sri Chandramauleshwara and Sri Ananteshwara. Sri Chandramauleshwara is the temple of Lord Shiva, so named because he is carrying a crescent moon, a chandra, over his head. Hence the town is named after Lord Shiva. Udupi, which is being derived from Udupa, another name for Lord Shiva, meaning the one who is carrying a moon on his head. Vandita Shesha Vandyoru Vrindarakam Chandana Charchito Darapinam Sakam Indira Chanchala Pangani Rajitam Mandaro Dhari Vrittodbhuja Boginam Inayamo Vasudevam Devata Mandala Khanda Mandanam There is an interesting story associated with the discovery of Lord Krishna's idol that sits here at the temple. Lord Krishna's wife, Rukmini, had requested her husband for the idol of Balakrishna, the child form of the Lord. Vishwakarma made a beautiful idol of Balakrishna from the holy Saligrama and gave it to Rukmini for worshipping. The idol made from the holy Saligrama was worshipped in Dwaraka by applying the fragrant sandalwood paste. And over a period of time, it got completely covered with sandal. In the great deluge that followed after Lord Krishna, Dwaraka was completely consumed by the surging sea. Along with it, the holy idol was also washed away in the waves. Shri Krishna bandilida sangatiye atyanta sundaravadaddu. Dwaparada koneyalli ihavanna tejisuva solpa kala modalu tanna taayige tanna bala roopavanna Shri Krishna torida. Hage torida roopavanna Rukminiyu marayalli nintu kaantaale. ತನ್ನ ಯಜಮಾನನ ಪುಟ್ಟ ಬಾಲರೂಪವನ್ನು ಕಂಡು ಅದಕ್ಕೆ ಮಾರು ಹೋಗಿ ನನಗೂ ಇಂಥದ್ದೇ ಒಂದು ಭಗವಂತನ ರೂಪವನ್ನು ಯಾವಾಗಲೂ ನೋಡುವುದಕ್ಕೆ ಯಾವಾಗಲೂ ಅರ್ಚಿಸುವುದಕ್ಕೆ ಮೆಚ್ಚಿಸುವುದಕ್ಕೆ ಅಂಥದ್ದೇ ಒಂದು ಪ್ರತಿಮೆ ಬೇಕು ಅಂತ ಬಯಸಿದಳು ತಾಯಿ ತನ್ನ ಮಗುವನ್ನು ಎಲ್ಲೋ ನಂದಗೋಕುಲಕ್ಕೆ ಕಳುಹಿಸಿ ಆ ಬಾಲ್ಯವನ್ನು ಕಾಣದೇ ಇದ್ದ ತಹತಹಿಕೆಯಿಂದ ಈಗ ಬೇಡಿದ್ದನ್ನು ರುಗ್ಮಿಣಿಯೂ ಕೂಡ ನಾನು ಈ ಬಾಲ್ಯ ರೂಪವನ್ನು ಹಿಂದೆ ಕಂಡಿಲ್ಲ ಅದರಿಂದಾಗಿ ಈಗ ನಾನು ನೋಡಬೇಕು ನಾನು ಅದನ್ನು ಅದೇ ರೀತಿ ಆರಾಧಿಸಬೇಕು ಅಂತ ಬಯಸ್ತಾಳೆ ಹೀಗೆ ಕೃಷ್ಣ ಅವರಿಬ್ಬರ ಮನದಾಸೆಯಂತೆ ವಿಶ್ವಕರ್ಮನನ್ನು ಕರೆದು ತನ್ನ ಈ ಎದುರುಗಡೆ ಕಾಣ್ತಾ ಇರುವಂತಹ ತಾನಿರುವಾಗಲೇ ತನ್ನ ಬಾಲ್ಯ ರೂಪ ಎದುರುಗಡೆ ಓಡ್ತಾ ಇದೆ ಅನೇಕ ಚೇಷ್ಟೆಗಳನ್ನು ಮಾಡ್ತಾ ಇದೆ ಕೈಯಲ್ಲಿ ಒಂದು ಮಂಥನ್ನು ಕಡಗೋಲನ್ನು ಇನ್ನೊಂದು ಕೈಯಲ್ಲಿ ಅದನ್ನು ಚೆನ್ನಾಗಿ ಕಡೆಯುವುದಕ್ಕೆ ಉಪಯೋಗಿಸುವಂತಹ ಹಗ್ಗವನ್ನು ಹಿಡಿದು ಓಡಾಡ್ತಾ ಇರುವ ರೂಪವನ್ನು ವಿಶ್ವಕರ್ಮನೂ ಕೂಡ ಕಣ್ತುಂಬಿಕೊಂಡ ಒಬ್ಬ ಶಿಲ್ಪಿಯಾದವನು ತಾನೇನನ್ನು ಮಾಡಬೇಕಿದೆಯೋ ಅದನ್ನು ತನ್ನೊಳಗೆ ಧ್ಯಾನಿಸಿಕೊಳ್ತಾನೆ ಹಾಗೆ ಆ ರೂಪವನ್ನು ಕಂಡು ಆತನೂ ಕೂಡ ಅತ್ಯಂತ ಮುದಗೊಂಡ ಕಡೆದು ತಂದು ಕೃಷ್ಣನ ಕೈಯಲ್ಲಿ ಕೊಟ್ಟ ಕೃಷ್ಣ ತನ್ನ ಆ ಬಾಲ್ಯದ ರೂಪವನ್ನು ಕಡಗೋಲು ಕೃಷ್ಣನನ್ನು ರುಗ್ಮಿಣಿಯ ಕೈಗೆ ಒಪ್ಪಿಸ್ತಾನೆ ಆಕೆ ತನ್ನ ಅಂತಃಪುರದಲ್ಲಿ ನಿತ್ಯವೂ ಕೂಡ ಆರಾಧಿಸ್ತಾ ಇರ್ತಾಳೆ ಇದು ಕೃಷ್ಣನ ಅವಸಾನದ ಕಾಲದಲ್ಲಿ ಅರ್ಜುನನಿಗೆ ಹೇಳಿ ಕಳುಹಿಸಿರ್ತಾನೆ ತನ್ನವರನ್ನೆಲ್ಲ ಕರೆದುಕೊಂಡು ಹೋಗುವಂತ ಹಾಗೆ ಕರೆದುಕೊಂಡು ಹೋಗುವ ನಂತರದಲ್ಲಿ ಇಡೀ ದ್ವಾರಕ್ಕೆ ಮುಳುಗಿ ಹೋಗುತ್ತೆ ಹಾಗೆ ಮುಳುಗಿದ ಹೊತ್ತು ಈ ಪ್ರತಿಮೆಯೂ ಕೂಡ ಅಲ್ಲೇ ನೆಲೆಯಾಗಿತ್ತು ಪಾಲಯಸ್ವನಿ ಪಾಲಯಸ್ವನಿ ಪಾಲಯಸ್ವರ ಮಾಪತೇ ವಾದಿರಾಜ ಮುನೀಂದ್ರ ವಂದಿತ ವಾಜಿ ವಕ್ತ್ರ ನಮೋಸ್ತುತೇ
ಪಾಲಯ ಸ್ವನಿ ಪಾಲಯ ಸ್ವನಿ ಪಾಲಯ ಸ್ವರ ಮಾಪತೆ ವಾದಿರಾಜ ಮುನೀಂದ್ರ ವಂದಿತ ವಾಜಿವಕ್ತ್ರ ನಮೋಸ್ತುತೆ. Centuries later, a sailor found the sandal idol in the form of a rock on an island. He used this rock to balance his ship. One day, his ship was struck by a bad storm on the west coast of South India Peninsula. Sri Madhvacharya had come to the seashore to offer his prayers and he saw the ship in a deep trouble. He prayed to Lord Vishnu and signaled the ship to come safely to the shore by waving his garments. After sailing ashore safely, the sailor fell on the feet of Saint Madhvacharya, filled with gratitude, and requested him to accept something from his ship as a sign of thankfulness. Sri Madhvacharya agreed to accept the sandalwood rock as a gift. Later, when he broke the rock, he saw the idol of Balakrishna emerging out of it bit by bit. His joy knew no bounds when he realized through his divine vision that it is the same idol that was worshipped by Rukmini Devi. Overwhelmed, he carried this idol to his mutt at Udupi. It was installed here with due religious rites. This was how the Sri Krishna temple was founded here. ಭಕ್ಷ್ಯ ಭುಜಂಗಳ ನೈವೇದ್ಯವನಿತು ಲಕ್ಷ ಬತ್ತಿಯ ದೀಪವ ಹಚ್ಚಿ ಅಧೋಕ್ಷಜ ಸಹಿತ ವೃಂದವನ ಪೂಜಿಸಿ ಸಾಕ್ಷಾತ್ ಮೋಕ್ಷವ ಕೊಡುತ್ತಿಹಳು ಕಲ್ಯಾಣಂ ತುಳಸಿ ಕಲ್ಯಾಣಂ ಶ್ರೀಕೃಷ್ಣ ತುಳಸಿಗೆ ಕಲ್ಯಾಣಂ ತುಳಸಿ ಕಲ್ಯಾಣಂ ಉತ್ಥಾನ ದ್ವಾದಶಿ ದಿವಸದಿ ಕೃಷ್ಣ ಉತ್ತಮ ತುಳಸಿಗೆ ವಿವಾಹವ ಚಿತ್ತ ನಿರ್ಮಲರಾಗಿ ಮಾಡಿದವರಿಗೆ ಉತ್ತಮ ಗತಿವ ಪುರಂದರ ವಿಠಲ ಕಲ್ಯಾಣಂ ತುಳಸಿ ಕಲ್ಯಾಣಂ ಶ್ರೀಕೃಷ್ಣ ತುಳಸಿಗೆ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣವೇ ನಮ್ಮ ಶ್ರೀಕೃಷ್ಣ ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ ಕಲ್ಯಾಣಂ ತುಳಸಿ ಕಲ್ಯಾಣಂ ಕಲ್ಯಾಣಂ ತುಳಸಿ ಕಲ್ಯಾಣಂ. ಪಡುಗಡರ ತೀರದಿಂದ ಎತ್ತಿ ತಂದ ಕಡಗೋಲು ಕೃಷ್ಣನನ್ನು ಆಚಾರ್ಯ ಮಧ್ವರು ಪಶ್ಚಿಮಾಭಿಮುಖವಾಗಿ ತಂತ್ರಗ್ರಂಥಗಳಲ್ಲಿ ಹೇಳಿದಂತೆ ಪ್ರತಿಷ್ಠೆ ಮಾಡಿದರು ಅನ್ನುವುದು ನಮಗೆ ಆ ವಾಸ್ತುಶಾಸ್ತ್ರವನ್ನು ಈಗ ಇರುವ ಒಂದು ಪ್ರತಿಮಾ ಲಕ್ಷಣ ಮತ್ತು ಅಲ್ಲಿರುವ ಪೂಜೆಯ ವ್ಯವಸ್ಥೆಯ ಕೋಣೆಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ನಾವು ಕೃಷ್ಣನ ಗರ್ಭಗುಡಿಯೊಳಗೆ ಪ್ರವೇಶ ಮಾಡುವಾಗ ಆ ಆನೆಕಲ್ಲನ್ನು ದಾಟಿ ಒಳಕ್ಕೆ ಹೋಗುವಾಗ ಬಲಗಡೆ ಆಚಾರ್ಯ ಮಧ್ವರ ನಿಂತ ಅತ್ಯಂತ ಸುಂದರವಾದ ಅಭಯ ಮತ್ತು ಜ್ಞಾನಮುದ್ರೆಯನ್ನು ಹಿಡಿದ ಒಂದು ರೂಪ ಇದೆ. ಆ ರೂಪದ ದಾಟಿ ಮುಂದೆ ಒಳಕ್ಕೆ ಹೋದಾಗ ಯತಿಗಳೆಲ್ಲ ಕುಳಿತು ತಾವು ನಿತ್ಯದಲ್ಲಿ ಮಾಡಬೇಕಾದ ಅನುಷ್ಠಾನಗಳನ್ನು ಜಪ ತರ್ಪಣಗಳನ್ನು ನಡೆಸುವ ಕೋಣೆ ಇದೆ. ಅದರ ಆಚೆಗೆ ಮತ್ತೊಂದು ಅತ್ಯಂತ ಗಹನವಾದ ಗರ್ಭಗುಡಿ ಇದೆ. ಆ ಗರ್ಭಗುಡಿಯಲ್ಲಿ ಕೃಷ್ಣನ ಪ್ರತಿಮೆ, ಯಾಕೆಂದರೆ ಯಾವುದೇ ಒಬ್ಬ ಸಾಧಕ ಪೂರ್ವಕ್ಕೆ ಮುಖ ಮಾಡಿ ತನ್ನ ಎದುರುಗಡೆ ಇರುವಂತಹ ಭಗವಂತನ ಪ್ರತಿಮೆ ಪಶ್ಚಿಮಕ್ಕೆ ಎದುರಾಗಿ ಕೂತು ಜಪಿಸಿದಾಗ ಅಲ್ಲಿರುವ ಆವರಣ ದೇವತೆಗಳನ್ನು ಅಲ್ಲಿಗೆ ಸಂಬಂಧ ಪೀಠದ ದೇವತೆಗಳನ್ನು ಸರಿಯಾದ ಸ್ಥಾನಗಳಲ್ಲಿ ಇಟ್ಟು ಪೂಜಿಸುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಾವು ಕೃಷ್ಣನನ್ನು ನೋಡುವುದಕ್ಕಾಗಿ ಒಳಕ್ಕೆ ಹೋಗುವಾಗ ಒಂದು ದ್ವಾರ ಕಾಣುತ್ತೆ. ಆ ದ್ವಾರದಿಂದ ನೇರ ಒಳಕ್ಕೆ ಹೋದರೆ ಅದು ಯತಿಗಳೆಲ್ಲ ನಿರಂತರ ನಿತ್ಯ ಜಪಿಸುವ ತಪಗಳನ್ನು ಮಾಡುವ ಒಂದು ಕೋಣೆ. ಅದು ಅದರ ಪಕ್ಕದಲ್ಲಿ ಭಗವಂತನ ಪ್ರತಿಮೆ ಅದು ಸ್ಥಾಪನೆಗೊಂಡದ್ದು. ಹಾಗಾಗಿ ಅಲ್ಲಿಂದ ಅಂದರೆ ಇಡೀ ದೇವಸ್ಥಾನದ ಆಯ ಚೌಕಾಕಾರದಲ್ಲಿ ಇಲ್ಲದೆ ಇದು ಆಯತಾಕಾರದಲ್ಲಿ ಇರುವುದಾದ್ರಿಂದಾಗಿ ನಮಗೆ ನೇರ ನೋಡುವಾಗ ಕಾಣುವ ಕೋಣೆ ಅದು ಕೃಷ್ಣನ ಗರ್ಭಗುಡಿಯಲ್ಲ, ಕೃಷ್ಣನ ಗರ್ಭಗುಡಿಯ ಪಕ್ಕದ ಕೋಣೆ. ನಾವು ಪ್ರದಕ್ಷಿಣೆ ಬರುವಾಗ ನಾವು ಇನ್ನೊಂದು ಕಿಂಡಿಯಲ್ಲಿ ನೋಡ್ತೇವೆ, ಅದು ಕೃಷ್ಣನ ಗರ್ಭಗುಡಿಯ ಜಾಗ. ಹೀಗೆ ಕೃಷ್ಣನನ್ನು ಪ್ರತಿಷ್ಠೆ ಮಾಡಿದ್ದು ಪಶ್ಚಿಮಾಭಿಮುಖವಾಗಿ. ಇದಕ್ಕೆ ಸಾಕ್ಷಿ ಎನ್ನುವ ಹಾಗೆ 8 ಮಠಗಳ ದೇವತಾ
ಸ್ಥಾನವನ್ನು ಸನ್ನಿಧಾನವನ್ನು ನಾವು ಗಮನಿಸಿದಾಗ ಅದೂ ಕೂಡ ಎಲ್ಲವೂ ಪಶ್ಚಿಮಾಭಿಮುಖವಾಗಿ ಇರುವುದನ್ನು ನಾವು ಗಮನಿಸ್ತೇವೆ. ಹೀಗೆ ಒಂದು ಪ್ರತಿಷ್ಠೆಯ ವ್ಯವಸ್ಥೆ ಅನ್ನೋದು ಮೊದಲಿದ್ದಂತೆಯೇ ಈಗಲೂ ಇದೆ ಅನ್ನೋದರಿಂದಾಗಿ ಆ ಉಪಾಸನೆಯ ಮಹತ್ವವನ್ನು ಆಚಾರ್ಯರು ಎಷ್ಟು ಚೆನ್ನಾಗಿ ನಿರೂಪಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಹೊರಕ್ಕೆ ಮೂಡಿದಂತಹ ಆ ಕಿಂಡಿ ವಾದಿರಾಜರು ಕನಕದಾಸರ ಮೇಲಿನ ಅತ್ಯಂತ ಪ್ರೀತಿಯಿಂದ ಅವರು ನಿತ್ಯ ಅಲ್ಲಿ ಇದ್ದು ಆ ಕೃಷ್ಣನಿಗೆ ಸಮರ್ಪಿಸ್ತಾ ಇದ್ದಂತಹ ನಿವೇದನೆಯನ್ನು ನೇರವಾಗಿ ಅವರು ಕಂಡು ಸಮರ್ಪಿಸಲಿ, ಭಕ್ತರೆಲ್ಲರೂ ಕೂಡ ಹೊರಗಿನಿಂದಲೇ ಇಡೀ ಜಗತ್ತಿನಲ್ಲಿ ಬೇರೆ ಯಾವುದೇ ದೇವಸ್ಥಾನಗಳಲ್ಲಿ ಕೃಷ್ಣನ ಬಾಗಿಲನ್ನು ಅಥವಾ ದೇವತೆಗಳ ಪ್ರತಿಬಿಂಬವನ್ನು ಕಾಣದಂತೆ ಮುಚ್ಚುವುದಿದೆ. ಆದರೆ ರಾತ್ರಿ ಹಗಲು ಎಷ್ಟು ಹೊತ್ತಿಗೆ ಬಂದರೂ ಈ ದಿನದ 24 ಗಂಟೆಯೂ ಕೃಷ್ಣನ ರೂಪವನ್ನು ಒಳಗಿನಿಂದ ಆ ದೀಪದ ಬೆಳಕಿನಲ್ಲಿ ಕಾಣುವಂತಹ ಒಂದು ಸುಂದರ ವ್ಯವಸ್ಥೆಯನ್ನು ವಾದಿರಾಜರು ಹಾಕಿಕೊಟ್ಟರು ಅನ್ನುವುದು ಕನಕದಾಸರ ನೆಪದಲ್ಲಿ. ಆದ್ರಿಂದಾಗಿ ಕನಕದಾಸರೂ ದೊಡ್ಡವರು, ನಮಗೆ ವಾದಿರಾಜರೂ ದೊಡ್ಡವರು, ಆ ಎಲ್ಲರ ಹಿರಿಯರ ಅನುಗ್ರಹದಿಂದಲೇ ನಾವು ಇಂತಹ ಒಂದು ಒಳ್ಳೆಯ ಪರಂಪರೆಯನ್ನು ಸಮಾಜದ ಜೊತೆಗೆ ಹಂಚಿಕೊಂಡು ಬದುಕುವುದಕ್ಕೆ ಸಾಧ್ಯವಾಗ್ತಾ ಇದೆ. ಅರೌಂಡ್ 750 ಇಯರ್ಸ್ ಬ್ಯಾಕ್ ಆಚಾರ್ಯ ಮಧ್ವ ಆರ್ ಆಚಾರ್ಯ ಆನಂದ ತೀರ್ಥ ಸ್ಟಾರ್ಟೆಡ್ ದ ಸ್ಕೂಲ್ ಆಫ್ ತತ್ವವಾದ ಇನ್ ಉಡುಪಿ ವೇರ್ ಹಿ ಬಾರ್ನ್ ಆ್ಯಂಡ್ ಬ್ರಾಟ್ ಅಪ್ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಹಿ ಟ್ರಾವೆಲ್ಡ್ ಥ್ರೂ ಇಂಡಿಯಾ ಆ್ಯಂಡ್ ಕಲೆಕ್ಟೆಡ್ ಸೋ ಮೆನಿ ಸ್ಕ್ರಿಪ್ಚರ್ಸ್ ವಿಚ್ ಇಸ್ ರಿಲೇಟೆಡ್ ಟು ಮಹಾಭಾರತ ಪುರಾಣ ವೇದ ಆಲ್ ದೀಸ್ ಥಿಂಗ್ಸ್. ದೆನ್ ಹಿ educated the people who is really intensely who is having the desire to see God. ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ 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 ಕಚ್ಚಪರೂಪದಿಂದ ಲಂಡೋದ ಕವವೋಮಿ ಧರಿಸಿದ ಶೇಷ ಮೂರುತಿಯನು ಆವವನ ಬಳಿ ಬಿಡಿದು ಹರಿಯ ಸುರರೈದುವರು ಆವಾಯು ನಮ್ಮ ಕುಲ ಗುರುರಾಯನು ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವರಾಮ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವರಾಮ. ಉಡುಪಿ ಸುಮಾರು 850 ವರ್ಷದ ಹಿಂದೆ ಆಚಾರ್ಯ ಆನಂದ ತೀರ್ಥರು ಇಲ್ಲಿ ಕೃಷ್ಣನನ್ನು ಸ್ಥಾಪನೆ ಮಾಡಿದ್ದಾರೆ. ಒಟ್ಟಿಗೆ 8 ಶಿಷ್ಯರನ್ನು ಕೂಡ ಅದಕ್ಕೆ ನಿಯೋಜನೆ ಮಾಡಿದ್ದಾರೆ, ಪೂಜೆ ಕೈಂಕರ್ಯಗಳೆಲ್ಲ ನಡೀಬೇಕು ಅಂತ. ಪೂಜೆಯ ಸರದಿ ಇದೆ, ಪಲಿಮಾರು ಮಠ, ಆನಂತರ ಅದಮಾರು ಮಠ, ಅನಂತರ ಕೃಷ್ಣಾಪುರ ಮಠ, ಪುತ್ತಿಗೆ ಮಠ, ಶಿರೂರು ಮಠ, ಸೋದೆ ಮಠ, ಆನಂತರ ಕಾಣಿಯೂರು ಮಠ, ಪೇಜಾವರ ಮಠ ಅಂತ ಈ ರೀತಿ ಈ ಆರ್ಡ್ರಲ್ಲಿ ಆ ಪರ್ಯಾಯಗಳ ವ್ಯವಸ್ಥೆ. ಈ ರೀತಿ ಪೂಜಾ ದೀಕ್ಷೆ ಅವಧಿಯಲ್ಲಿ ವಿಶೇಷವಾದ ಕೆಲವು ಪೂಜೆಗಳನ್ನು ಆ ಶ್ರೀಪಾದರೇ ಮಾಡಬೇಕು, ಆ ಮಠದ ಶ್ರೀಪಾದರೇ ಮಾಡಬೇಕು ಅಂತಿದೆ. ಮತ್ತುಳಿದ ಪೂಜೆಗಳನ್ನು ಬೇರೆ ಶ್ರೀಪಾದರು ಕೂಡ ಮಾಡಬಹುದು. ಈ ಪರ್ಯಾಯದ ಸಂದರ್ಭದಲ್ಲಿ ಇಲ್ಲಿಯ ಆಡಳಿತದ ವ್ಯವಸ್ಥೆ ಏನಿದೆ ಅದನ್ನು ಕೂಡ ಪರ್ಯಾಯ ಶ್ರೀಪಾದರು ನೋಡಿಕೊಳ್ಬೇಕಾದ ಸಂದರ್ಭ ಇದೆ. ಅದರೊಟ್ಟಿಗೆ ಅವರು ಈ ಜಾಗವನ್ನು ಬಿಟ್ಟು ಹೋಗುವಂತಿಲ್ಲ, ಇಷ್ಟು ನಿಯಮಗಳೆಲ್ಲ ಇದೆ. ಇದು 2 ತಿಂಗಳಿಗೊಮ್ಮೆ ಪರ್ಯಾಯ ಇತ್ತು, ಅದನ್ನು ವಾದಿರಾಜ ಶ್ರೀಪಾದರು ಒಂದು 400-500 ವರ್ಷದ ಹಿಂದೆ ಅದನ್ನು 2 ತಿಂಗಳಿದ್ದರೆ ಒಂದು ಸಂಚಾರಕ್ಕೆ ಹೋದಾಗ ಒಂದು ಕಡೆ ಭಕ್ತರು ತುಂಬ ವಿಷಯಗಳನ್ನು ಇಚ್ಛೆಪಟ್ಟು ನೀವು ಹೇಳಿ ಅಂತ ಕೇಳಿದಾಗ ಅವರಿಗೆ ಆ ತತ್ವವನ್ನು ತಿಳಿಸ್ಕೊಡ್ಲಿಕ್ಕೆ ಸಮಯದ ಕೊರತೆ ಉಂಟಾಗ್ತದೆ. ಮತ್ತು ಯಾಕಂದರೆ ಅವರಿಗೆ ಇಲ್ಲಿಗೆ ಬರಬೇಕು, ಮತ್ತು ಪೂಜೆಗೆ ದೀಕ್ಷಿತರಾಗಬೇಕು ಅನ್ನೋ ಪರಿಸ್ಥಿತಿ ಇರ್ತದೆ. ಆದ್ದರಿಂದ ಅದನ್ನು 2 ವರ್ಷಕ್ಕೆ ಬದಲಾಯಿಸಿದರು, ಅದರಿಂದ 14 ವರ್ಷ ಅವರಿಗೆ ಸಮಯ ಇರ್ತದೆ, ಮತ್ತು 2 ವರ್ಷ ಮತ್ತು ಅವರು ಇಲ್ಲೇ ಇರಬೇಕು. ಈ ರೀತಿಯ ಒಂದು ನಿಯಮವನ್ನು ಮಾಡಿದರು. ಅದೇ ಕ್ರಮದಲ್ಲಿ ಈಗ ಮತ್ತೆ ನಡ್ಕೊಂಡು ಬಂದಿದೆ.
ಈ ಸರ್ತಿ 500ನೇ ವರ್ಷ ಅಂದರೆ 250ನೇ ಪರ್ಯಾಯದ ಚಕ್ರ ನಡೀತಾ ಇದೆ. ಇದು 500ನೇ ವರ್ಷ ಈಗ ಪ್ರಾರಂಭ ಆಗ್ತಾ ಇರೋದು. ಹಾಗಾಗಿ ಇದೊಂದು ವಿಶೇಷ ಸಮಯ ಕೂಡ ಹೌದು. ಈಗ ಅದಮಾರು ಮಠದ ಪರ್ಯಾಯ ನಡೀತಾ ಇದೆ. ಮಧ್ವಾಚಾರ್ಯರು ಮುಂದೆ ಅವನನ್ನೇ ಬೇಡಿ ಇಲ್ಲಿ ಕೃಷ್ಣನನ್ನು ನೆಲೆಗೊಳಿಸುವ ಒಂದು ಕಾಯಕಲ್ಪವನ್ನು ಕಲ್ಪಿಸಿದರು. ಇದರ ವ್ಯವಸ್ಥೆಯನ್ನು ಕೂಡ 800 ವರ್ಷ ಅಂದರೆ 1238 1317 ತನಕ 79 ವರ್ಷಗಳ ಕಾಲ ನಮ್ಮ ನಡುವೆ ನಮ್ಮಂತೆಯೇ ಓಡಾಡಿಕೊಂಡು ಎತ್ತರದ ಆಳೆತ್ತರದ ಶರೀರವನ್ನು ಹೊಂದಿದ ಆಚಾರ್ಯರು ಮುಂದೆಯೂ ಕೂಡ ಇದರ ಪ್ರತಿಷ್ಠೆ ಮಾಡುವುದು ದೊಡ್ಡ ಸಂಗತಿಯಲ್ಲ. ಮಾಡಿದ ಮೇಲೆ ಅದರ ವ್ಯವಸ್ಥೆ ಅತ್ಯಂತ ದೀರ್ಘಕಾಲ ಬಾಳಿ ಜನರ ಮನದಾಸೆಗಳನ್ನು ಅವರಲ್ಲಿ ಮೂಡಿದಂತಹ ಅನೇಕ ಥರದ ಗೊಂದಲಗಳನ್ನು ಪರಿಹರಿಸುವುದಕ್ಕೆ ಒಂದು ಸುಂದರವಾದ ನೆಲೆದಾಣ, ಅದಕ್ಕೆ ಚೌಕಟ್ಟು, ಅದಕ್ಕೊಂದು ಪ್ರತಿಷ್ಠೆಯ ವಿಧಾನಗಳೆಲ್ಲ ಸರಿಯಾಗಿ ಇರಬೇಕು ಅನ್ನುವ ಕಾರಣಕ್ಕಾಗಿ ಪೂಜಾ ವಿಧಾನವನ್ನು ಜೋಡಿಸಿದರು. ಆ ಪೂಜಾ ವಿಧಾನದ ಕ್ರಮದಲ್ಲಿ ಪರ್ಯಾಯದ ವ್ಯವಸ್ಥೆ ಬಂದದ್ದು. ಅದರಲ್ಲಿ 8 ಜನರ ವ್ಯವಸ್ಥೆಯನ್ನು ಈ ಕೃಷ್ಣನ ಪ್ರತಿಷ್ಠೆ ಮಾಡಿದ ಭಗವದ್ ರೂಪದ ಜೊತೆಗೆ ಕಟ್ಟಿ ಹಾಕಿ ನೀವು ಇಲ್ಲಿ ಇರಲೇಬೇಕು, ಎಲ್ಲೂ ಬಿಟ್ಟು ಹೋಗುವ ಹಾಗಿಲ್ಲ. ಜೊತೆಗೆ ಮಧ್ಯದಲ್ಲಿ ಜ್ಞಾನ ಪ್ರಸಾರವನ್ನು ಕೂಡ ಮಾಡುವುದು ನಿಮ್ಮ ಕರ್ತವ್ಯ ಅಂತ ಹೇಳಿ ಹೊರಟರು. ಮಾಶ್ರಯೇ
ಅದರ ಕ್ರಮದಲ್ಲಿ ಆರಂಭದಲ್ಲಿ ಅದು 14 ಪೂಜೆಗಳು ಅಂತ ಹೇಳುವಂಥದ್ದು. ಈ ಪರ್ಯಾಯದ ವ್ಯವಸ್ಥೆಯಲ್ಲಿ ಕೃಷ್ಣನನ್ನ ಆರಾಧಿಸುವಂತಹ ಯತಿಗಳು ನಡೆಸುವ 14 ಪೂಜೆಗಳು ಇದು ಬೆಳಗ್ಗಿನಿಂದ ರಾತ್ರಿಯ ತನಕ ಅವನನ್ನ ತೊಟ್ಟಿಲಲ್ಲಿ ಮಲಗಿಸಿ ನಮ್ಮ ಮನೆಯ ಮಗುವನ್ನ ಮಲಗಿಸುವಾಗ ಯಾವ ಕಾತರದಿಂದ ಹಾಡಿ ಅವನನ್ನು ತೂಗಿ ಕೂಡಿಸುವ ಮಲಗಿಸುವ ಒಂದು ಪ್ರಕ್ರಿಯೆ ಇದೆ ಅಲ್ಲಿಯ ತನಕವೂ ಸೇರಿ ಈ 14 ಪೂಜೆಗಳು ಅಂತ ಬರುವಂಥದ್ದು. ನಾವು ಯಾವುದು ನವಗ್ರಹ ಕಿಂಡಿ ಅಂತ ಹೇಳ್ತೇವೋ ಅದು ನವಗ್ರಹ ಅಂದರೆ ನಮ್ಮ ದೇಹದಲ್ಲಿರುವ 9 ತೂತುಗಳು ಕೂಡ ಅವನನ್ನೇ ಕಾಣುವುದಕ್ಕಾಗಿ ಇರುವಂಥದ್ದು ಅನ್ನುವ ಎಚ್ಚರಿಕೆಯನ್ನು ಕೊಡುವಂಥದ್ದು. ಗ್ರಹ ಅಂದರೆ ಯಾವುದಿಂದ ಗ್ರಹಿಸಲಿಕ್ಕೆ ಸಾಧ್ಯವಾಗುತ್ತೋ ಅದು ಅಂತ. ನಮ್ಮ ಕಣ್ಣು ಗ್ರಹಿಸತ್ತೆ, ನಮ್ಮ ಕಿವಿ ಗ್ರಹಿಸತ್ತೆ, ನಮ್ಮ ನಾಲಿಗೆ ಗ್ರಹಿಸತ್ತೆ, ನಮ್ಮ ಚರ್ಮ ಗ್ರಹಿಸತ್ತೆ. ಈ ಎಲ್ಲವೂ ಕೂಡ ಅಂದರೆ ನೋಡುವುದು ಭಗವಂತನ ರೂಪವನ್ನೇ, ಕೇಳುವುದು ಭಗವಂತನ ಸಂಗತಿಯನ್ನೇ, ಉಣ್ಣುವುದು ಭಗವಂತನ ಪ್ರಸಾದವನ್ನೇ, ಮುಟ್ಟುವುದು ಭಗವಂತನಿಗೆ ಒಪ್ಪಿಸಿದಂತಹ ಪದಾರ್ಥಗಳನ್ನೇ ಅನ್ನುವ ಈ ಎಚ್ಚರಿಕೆಯನ್ನು ಆ 9 ರಂಧ್ರಗಳು ನಮಗೆ ಸೂಚಿಸುವ ಹೊರಭಾಗದ ತೀರ್ಥಮಂಟಪದಲ್ಲಿ ಉತ್ಸವದ ಮೂರ್ತಿಯಲ್ಲಿ ಮೂಲಬಿಂಬದ ಶಕ್ತಿಯನ್ನು ತುಂಬಿಸಿಕೊಂಡು ಪ್ರತಿಷ್ಠೆ ಮಾಡಿ ಹೊರಗಡೆ ಅದಕ್ಕೆ ಚಾಮರಾದಿ ಸೇವೆಗಳನ್ನು ನಡೆಸುವಂಥದ್ದು. ಆ ಚಾಮರದ ಸೇವೆ ಅಂತ ಅನ್ನುವುದನ್ನು ಕೂಡ ಪರ್ಯಾಯದ ಯತಿಗಳೇ ಆ ದೀಕ್ಷೆಯನ್ನು ತೊಟ್ಟವರೇ ನಡೆಸಿಕೊಡ್ತಾರೆ. ಇಂತಹ ಸುಂದರವಾದ ಪೂಜಾ ವ್ಯವಸ್ಥೆ ಅನ್ನುವುದು ತಂತ್ರಗಳಲ್ಲಿ ಅದನ್ನು ತಂತ್ರ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳಿದ ರೀತಿಯಲ್ಲಿ ಈ ವ್ಯವಸ್ಥೆ ಪೂಜಾ ವಿಧಾನಗಳನ್ನು ಯತಿಗಳು ನಿರಂತರ ನಡೆಸ್ತಾ ಬರ್ತಾ ಇದ್ದಾರೆ. ಹಾಗಿರುವ ಕೃಷ್ಣನಲ್ಲಿ ಆ ಶಕ್ತಿಯ ಕೇಂದ್ರ ಅದು ಮತ್ತಷ್ಟು ಗಟ್ಟಿಗೊಳ್ಳುತ್ತಾ ಇರುತ್ತೆ. ಪೂರ್ಣ ಸುಖಾಮಿತ ಬೋಧ ತನು ಪರಶಕ್ತಿರನಂತ ಗುಣ ಪರಮ ಅಜರಾಮರಣ ಸಕಲಾರ್ತಿ ಹರ ಕಮಲಾಪತಿ ರಿಡ್ಯ ತಮೋಬತುನ ಯತಸು ತಿಗತೋಪಿ ಹರಿಸುಖವಾನ್ ಸುಖರೂಪಿಣ ಮಾಹುರತೋ ನಿಗಮ ಸ್ವಮತಿ ಪ್ರಭವಂ ಜಗದಸ್ಯ ಯತ ಪರಬೋಧ ತನುಂಚ ತತ ಕಪತಿಂ ಬಹುಚಿತ್ರ ಜಗದ್ ಬಹುದಾರ ಕರಣಾತ್ ಪರಶಕ್ತಿರನಂತ ಗುಣ ಪರಮ ಸುಖರೂಪಮಮುಷ್ಯ ಪದಂ ಪರಮಂ ಸ್ಮರತಸ್ತು ಭವಿಷ್ಯತಿ ತತ್ಸತತಂ. ಉಡುಪಿ ಕಿಚನ್ಸ್ ಹ್ಯಾವ್ ಫೆಡ್ ಲಾರ್ಡ್ ಕೃಷ್ಣ ಇನ್ ದಿಸ್ ಟೆಂಪಲ್ ಟೌನ್ ಆ್ಯಂಡ್ ದ ಕುಝೀನ್ ಇಸ್ ಅಸೋಸಿಯೇಟೆಡ್ ವಿತ್ ವರ್ಷಿಪ್ ಆ್ಯಂಡ್ ಪ್ಯೂರಿಟಿ. ದೇರ್ ಆರ್ ಅರೌಂಡ್ 14 ಟೈಪ್ಸ್ ಆಫ್ ಫುಡ್ ಮೇಡ್ ಓವರ್ ಯರ್ ಇನ್ ದ ಟೆಂಪಲ್ ಎವ್ರಿ ಡೇ. ಡೈಲಿ ಅರೌಂಡ್ 5,000 ಪೀಪಲ್ ಈಟ್ ದ ಪ್ರಸಾದ ಆಫರ್ಡ್ ಯರ್ ಆ್ಯಟ್ ಉಡುಪಿ ಶ್ರೀ ಕೃಷ್ಣ ಟೆಂಪಲ್. The crowd swells to around 30,000 during festivals and special occasions like the Paryaya. Sri Krishna Mathavu Annabrahma Kshetravende prakhyatavagi nadinadyanta namma Udupi hotel galige madari anta aniskondide. Yakandre Krishna Prasadada mulakave Krishna Prasadavanna swikarisida Woodlandsina Krishna Bhattru ee Woodlandsina idu ootada vyavasthayanna Chennaiyinalli prarambhisidru. ಅದ ನಂತರವೇ ಆ ಹೋಟೆಲ್ ಹಿಸ್ಟ್ರಿಯಲ್ಲಿ ಹೋಟೆಲ್ ಉದ್ಯಮದಲ್ಲಿ ಕೃಷ್ಣಭಟ್ರ ಹೆಸರು ಅಂತ ಹೇಳುವಂಥದ್ದು ಅದ್ವಿತೀಯ. ಅಂದರೆ ವುಡ್ಲ್ಯಾಂಡ್ಸ್ ಕೃಷ್ಣಭಟ್ರು ಅಂತ ಹೇಳಿದರೆ ಅವರು ಕೃಷ್ಣಮಠದಲ್ಲಿ ಸೇವೆ ಮಾಡಿದವರು ಹಿಂದೆ. ಮತ್ತೆ ಕೂಡ ಅವರು ಸ್ವಾಮಿಗಳ ಎಲ್ಲ ಸ್ವಾಮಿಗಳ ಅಷ್ಟಮಠದ ಸ್ವಾಮಿಗಳೊಟ್ಟಿಗೆ ನಿಕಟ ಸಂಪರ್ಕವನ್ನು ಹೊಂದಿದವರು. ಆದ್ದರಿಂದ ನೀವು ಎಲ್ಲೇ ಹೋಗಿ ಉಡುಪಿ ಹೋಟೆಲ್ ಅಂತ ಹೇಳಿದರೆ ಅದಕ್ಕೆ ವಿಶೇಷ ಸ್ಥಾನಮಾನ ಮಾನ್ಯತೆ ಇದೆ. ಅದೇ ರೀತಿಯಲ್ಲಿ ಅನ್ನಬ್ರಹ್ಮನ ಕ್ಷೇತ್ರ ಉಡುಪಿ, ಇಲ್ಲಿ ನಿತ್ಯವೂ ಕೃಷ್ಣ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಅಲ್ಲದೆ 125 ಶಾಲೆಗಳಲ್ಲಿನ ಸುಮಾರು 130,000 ಮಕ್ಕಳಿಗೆ ದಿನವೂ ಚಿನ್ನರ ಸಂತರ್ಪಣೆಯ ಮೂಲಕ ಊಟದ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಅದರೊಟ್ಟಿಗೆ ನಮ್ಮ ಈ ಭೋಜನ ಶಾಲೆಯಲ್ಲಿ ನೆಲದಲ್ಲಿ ಪ್ರಸಾದ ತಗೊಳ್ಳೋದು ಕೂಡ ಒಂದು ವಿಶೇಷ ಸ್ಥಾನಮಾನವನ್ನು ಹೊಂದಿದೆ. ಯಾಕೆಂದರೆ ಭಕ್ತರ ಒಂದು ತುಂಬ ಭಾವುಕತನದಿಂದ ಈ ನೆಲದಲ್ಲಿ ಪ್ರಸಾದ ತಗೊಳ್ಳುವಂಥದ್ದನ್ನು ಮಾಡ್ತಾರೆ. ಅದರಿಂದ ಅವರ ಬಯಕೆಗಳು ಈಡೇರ್ತದೆ ಅಂತ ಹೇಳುವಂಥದ್ದು ಅವರವರ ನಂಬಿಕೆ. ಅದೇ ರೀತಿಯಲ್ಲಿ ಕೃಷ್ಣಮಠದಲ್ಲಿ ಪ್ರತಿ ದಿನ ಒಂದು 6,000-8,000 ಜನ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಒಳ್ಳೆಯ ವಿಶೇಷ ಸಂದರ್ಭಗಳಲ್ಲಿ ಸೀಸನ್ಗಳಲ್ಲಿ ಸುಮಾರು 10,000-15,000 ಜನ 20,000 ಜನದವರೆಗೂ ಪ್ರಸಾದ ವ್ಯವಸ್ಥೆ ತಗೊಳ್ಳುವಂಥ ವ್ಯವಸ್ಥೆ ಇದೆ. ಶ್ರೀಯರ ಸಗಾಂಗೆಯನು ತಕೌಂತೆಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವ ಕೀರ್ತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತಾ
ದೇವ ದೇವ ಜಗದ್ಭರಿತ ವಸುದೇವ ಸುತ ಜಗದೇಕನಾಥ ರಮ ವಿನೋದಿತ ಸಜ್ಜನಾನತ ನಿಖಿಲ ಗುಣಭರಿತ ಭಾವಜಾರಿ ಪ್ರಿಯ ನಿರಾಮಯ ರಾವಣಾಂತಕ ರಘುಕುಲಾನ್ವಯ ದೇವಾಸುರ ವಿರೋಧಿ ರಕ್ಷಿಸು ನಮ್ಮ ನನವರತ ಅನುಪಮಿತ ಚಾರಿತ್ರ ಕರುಣಾವನಧಿ ಭಕ್ತ ಕುಟುಂಬಿ ಯೋಗಿ ಜನ ಹೃದಯ ಪರಿಪೂರ್ಣ ನಿತ್ಯಾನಂದ ನಿಗಮನುತ ವನ ಜನಾಭ ಮುಕುಂದ ಮುರಮರ್ದನ ಜನಾರ್ದನ ತ್ರೈ ಜಗತ್ ಪಾವನ ಸುರಾರ್ಚಿತ ದೇವ ರಕ್ಷಿಸು ನಮ್ಮ ನನವರತ ಶ್ರೀಕೃಷ್ಣ ಎನ್ನುವ ಬೆಳಿಗ್ಗೆ ನಾನು 5-4 ಗಂಟೆ ಎದ್ದು ಶ್ರೀಕೃಷ್ಣನಿಗೆ ಅಭಿಷೇಕಕ್ಕೆ ಹಾಲು ಕರೀತಿದ್ದೇನೆ. ಅದು ಬೆಳಿಗ್ಗೆ ಹಾಲು ಕರೆದು ಅಲ್ಲಿಗೆ ಗರ್ಭಗುಡಿ ಒಳಗೋಗಿ ಕೃಷ್ಣನಿಗೆ ಅಭಿಷೇಕ ಮಾಡುತ್ತಾರೆ. ಆಮೇಲೆ ಅಭಿಷೇಕ ಮಾಡಿದ ಆ ಹಾಲನ್ನು ಜನಗಳಿಗೆ ತೀರ್ಥವಾಗಿ ಕೊಡ್ತಾರೆ. ಮತ್ತು ಸಂಜೆ 4-5 ಗಂಟೆಗೆ ಮರುದಿನ ಪೂಜೆಗೆ ಮೊಸರಿಗಾಗಿ ಹಾಲು ಕರಿತೇವೆ. ಅದು ನಾಳೆ ಪಂಚಾಮೃತ ಅಭಿಷೇಕಕ್ಕೆ. ಅದು ಹಾಲು ಅಭಿಷೇಕ ಆದ ಮೇಲೆ ಪಂಚಾಮೃತ ಅಭಿಷೇಕ ಮಸರಾಭಿಷೇಕ. ಗೋಕುಲದಲ್ಲಿ ಪುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ ಗೋಕುಲದಲ್ಲಿ ಪುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ ಕೊಳಲನೂದಿ ಮೃಗ ಪಕ್ಷಿಗಳ ಮರುಳು ಮಾಡಿದನಂತೆ ಕೊಳಲನೂದಿ ಮೃಗ ಪಕ್ಷಿಗಳ ಮರುಳು ಮಾಡಿದನಂತೆ ತರಳತನದಿ ಒರಳ ನಿಗಹಿ ಮರವ ಮುರಿದು ಮತ್ತೆ ಹಾರಿ ತರಳತನದಿ ಒರಳ ನಿಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದ ಬಾಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ತೆರೆದ ಬಾಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಇವತ್ತು ಉಡುಪಿಯಲ್ಲಿ ಒಂದು ಟೆಂಪಲ್ ಟೂರಿಸಂಗೆ ಭಾಳ ಅವಕಾಶ ಇರುವಂಥ ಒಂದು ಪ್ರದೇಶ ಉಡುಪಿ ಜಿಲ್ಲೆ. ಪ್ರವಾಸಿಗರು ಒಂದು ಟೆಂಪಲ್ ಟೂರಿಸಂ ದೇವಸ್ಥಾನಗಳನ್ನು ವಿಸಿಟ್ ಮಾಡಲಿಕ್ಕೆ ಬರಬೇಕು ಅಂತ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಇದನ್ನು ಮೂಲವಾಗಿ ಇಟ್ಕೊಂಡು ಬಂದರೆ ಕೊಲ್ಲೂರು ಮುಕಾಂಬಿಕಾ ದೇವಸ್ಥಾನ ವಿಸಿಟ್ ಮಾಡ್ಬೋದು, ಆನೆಗುಡ್ಡೆ ದೇವಸ್ಥಾನ ಇದೆ, ಅಂಬಲ್ಪಾಡಿ ದೇವಸ್ಥಾನ ಇದೆ, ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನ ಇದೆ. ಮತ್ತು ಒಂದು ದಿವಸ ಉಡುಪಿಯಲ್ಲೇ ಹೊರಟ ಆದರೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗಿ ಬರ್ಬೋದು. ಶೃಂಗೇರಿ ಅನ್ನಪೂರ್ಣೇಶ್ವರಿ ಹೊರನಾಡು ಈ ಪ್ರದೇಶಕ್ಕೆ ಹೋಗ್ಬೋದು, ಮುರುಡೇಶ್ವರಕ್ಕೆ ಹೋಗ್ಬೋದು. ದೋಸ್ ಹು ವಾಂಟ್ಸ್ ಟು ಸೀ ಗಾಡ್ ಬಟ್ ದೇ ಆರ್ ಇನ್ ದ ಸ್ಟಾರ್ಟಿಂಗ್ ಪಾಯಿಂಟ್ ಫಾರ್ ದೆಮ್ ದಿಸ್ ಕೃಷ್ಣ ಐಡಲ್ ಇಸ್ ಇನ್ಸ್ಟಾಲ್ಡ್ ಆ್ಯಂಡ್ ಆಫ್ಟರ್ ಸೀಯಿಂಗ್ ಆಫ್ಟರ್ ಗೆಟಿಂಗ್ ದ ಬ್ಲೆಸ್ಸಿಂಗ್ಸ್ ದೆನ್ ಯು ಶುಡ್ ಸ್ಟಾರ್ಟ್ ಟು ಲರ್ನ್ ಪುರಾಣಸ್ what Bhagavata says, that is most important. And once again you should come to see God and once again do anusandhanam. Then once again you should start reading. Knowledge is very important, that is told by Acharya. And similarly Krishna is also says the same thing, nahi jnanena sadrisham pavitram iha vidyate. ಘಾಟ ಜಾತ ತ್ರಿದಶಪತಿ ಮುಖ್ಯ ನೃಂದಾರಕೇಮ್ಯಂ ಮಗರ್ವ ಪುಷಾಗಮಂ ಬ್ರಹ್ಮಣೇನಾ ಅಚಲವರಮುಂದದೆ ಕಚ್ಛಕೋಯ ಅನವರತಂ ಆದರಾದಂ ಪೂಜಾಕ್ಷಂ ಸ್ಮರ ಭವ ಭಯಾಪಹಂ ವಾಸುದೇವಂ ಅನವರತಂ ಆದರಾದಂ ಭುಜಾಕ್ಷಂ ಸ್ಮರ ಭವ ಭಯಾಪಹಂ ವಾಸುದೇವಂ ಗೋವಿಂದ ಗೋವಿಂದ
ಗೋವಿಂದ ರಾಮ ಗೋವಿಂದ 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 ರಾಮ ಗೋವಿಂದ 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 ರಾಮ ಗೋವಿಂದ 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 ರಾಮ. It has been a wonderful experience coming here and visiting the Shri Krishna temple at Udupi. This is one temple that you must visit wherever you are in the world, at least once in your lifetime. Come here, pray to Lord Krishna and get all your wishes and desires fulfilled. Jai Shri Krishna. Ananda Chandrika Syanduka Vande ಆನಂದ ಚಂದ್ರಿಕಾ ಸ್ಯಂದುಕ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ ಆನಂದ ತೀರ್ಥ ಪರಾನಂದ ವರದ ಜೋ ಜೋ ಜೋ.